ನಮಸ್ತೆ, ನನ್ನ ಹೆಸರು ಮಹೇಂದ್ರ ಅಂತ. 24x7 ಕರ್ನಾಟಕ .com ಇಂದ ಮಾತಾಡ್ತಿರೋದು. ಬನ್ನಿ, ಈಗ ನಮ್ಮ ಜೊತೆ ಶಹಾಪುರ ಪುರಸಭೆ ಸದಸ್ಯರಾದ ಮಿಸ್ಟರ್ ಸಿದ್ದಣ್ಣ ಅವರಿದ್ದಾರೆ. ಅವರ ಕುರಿತು, ಅವರ ರಾಜಕೀಯ ಜೀವನ ಕುರಿತು ಒಂದೆರಡು ನಿಮಿಷ ಸಂದರ್ಶನ ಮಾಡೋಣ. ನಮಸ್ಕಾರ ಸರ್. ಸರ್, ತಮ್ಮ ಹೆಸರು ಸಿದ್ದಣ್ಣ ಅಂತ. ಸಿದ್ದಣ್ಣ ಅಂತ ಸರ್, ತಾವು ಯಾವ ನಗರಸಭೆಯಿಂದ ಆಯ್ಕೆ ಬಂದಿ? ನಮ್ಮ ಶಹಾಪುರ ಪುರಸಭೆ ಆಯ್ಕೆ. ಶಹಾಪುರ ಪುರಸಭೆಯಿಂದ ಆಯ್ಕೆ, ವಾರ್ಡ್ ನಂಬರ್ 2 ಇಂದ ಆಯ್ಕೆ ಹೋಗದಿದ್ದೀರಾ ಸರ್. ತಾವು ಆಯ್ಕೆಯಾಗಿ ಬಂದ ಸಂದರ್ಭದಲ್ಲಿ ತಮಗೆ ಮತಗಳಂತ ಎಷ್ಟು ಬಂದಿತ್ತು? 786 ಮತಗಳು ಬಿದ್ದಿತ್ತು. 786 ಮತಗಳು ಬಿದ್ದಿದೆ. ಎಷ್ಟು ಅಂತರದಿಂದ ಗೆದ್ದಿದೆ ಸರ್? 353 ಅಂತರದಿಂದ ಗೆದ್ದಿದೆ. 353 ಅಂತರದಿಂದ ಗೆದ್ದಿದೆ ಸರ್. ತಾವು ತಮ್ಮನ್ನ ಯಾವ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದೀರಾ ಸರ್? ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದೀರಾ ಸರ್. ಈಗ ಆಲ್ರೆಡಿ ನೀವು ಗೆದ್ದು ಒಂದು ವರ್ಷದ ಕಾಲಾವಧಿ ಆಗಿದೆ ಸರ್. ಏನೇನು ಅಭಿವೃದ್ಧಿ ಕಾರ್ಯಗಳನ್ನ ನಿಮ್ಮ ವಾರ್ಡಿನ ಜನತೆಗೆ ಮಾಡಿಕೊಟ್ಟಿದ್ದೀರಾ? ಇನ್ನುವರೆಗೂ ನಮ್ಮದು ಇಲ್ಲ, ಪುರಸಭೆಯಲ್ಲಿ ಬಾಡಿ ಫಾರ್ಮ್ ಆಗಿಲ್ಲ. ಹಾಂ ಸರ್. ಅದರಿಂದ ನಾವು ಇನ್ನುವರೆಗೂ ಅಧಿಕಾರವನ್ನು ಇದು ಮಾಡ್ಕೊಂಡಿದ್ದೀವಿ. ಮಾಡ್ಕೊಂಡಿಲ್ಲ ಅಂತಂದ್ರೆ ಇನ್ನೂ ಅಧಿಕಾರ ವ್ಯಾಪ್ತಿಗೆ ಒಳಪಟ್ಟಿಲ್ಲ. ಅದರಿಂದ ಓಕೆ ಸರ್, ನಿಮ್ಗೆ ಇನ್ನೂ 5 ವರ್ಷ ಅವಧಿ ಇದೆ ಸರ್. ಇನ್ನೂ ನಿಮಗೆ ಕಂಪ್ಲೀಟ್ ಫಾರ್ಮ್ ಇದೆ, ಇನ್ನೂ 60 ಟೈಮ್ ಇರೋದ್ರಿಂದ ಏನೇನು ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಸರ್? ನಮ್ಮ ವಾರ್ಡ್ದಲ್ಲಿ ಜನರಿಗೆ ಏನೇನು ಸೌಲಭ್ಯ ಬೇಕು ಎಲ್ಲ ರೀತಿಯಾಗಿ ನಾವು ಸೌಲಭ್ಯ ಮಾಡಿಕೊಡ್ತೀನಿ ಅಂತ ಜನರಿಗೆ ಹೇಳ್ತೇನೆ ಸರ್. ನಿಮ್ಮ ವಾರ್ಡಲ್ಲಿ ಜಾಸ್ತಿ ಸಮಸ್ಯೆ ಇರೋದು ಯಾವುದು ಸರ್? ಶೌಚಾಲಯ ಇಲ್ಲ ಸರ್. ಸರ್ ಮತ್ತೆ ರಸ್ತೆಗಳು? ಹಾಂ ಸರ್. ಡ್ರೈನೇಜ್ಗಳು? ಹಾಂ ಸರ್. ಇಷ್ಟು ಅಷ್ಟು ಅಂದರೆ ಅದು ಮೇನ್ ಆಗಿ ಸಮಸ್ಯೆ. ಸಮಸ್ಯೆಗಳು ಇರುತ್ತೋ ಅಷ್ಟು. ಕುಡಿಯೋ ನೀರಿನ ಸಮಸ್ಯೆ ಎಲ್ಲ ಹೇಳಿ. ಕುಡಿಯೋ ನೀರಿನ ಸಮಸ್ಯೆ ಇದೆ. ಹಾಂ ಸರ್. ಪ್ರತಿಯೊಂದು ಅಂದರೆ ಆ ಸಮಸ್ಯೆನೆಲ್ಲ ಪರಿಹಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಕುಡಿಯೋ ನೀರಿಂದ ಈಗ ನಾವು ಸಮಸ್ಯೆ ಪರಿಹಾರ ಮಾಡಿದ್ದೀವಿ. ಪರಿಹಾರ ಮಾಡಿ ಹೇಗೆ ಮಾಡಬೇಕು ಸರ್? ಪೈಪ್ಲೈನ್ ಹಾಕ್ಸಿದ್ದೀವಿ, ಅಲ್ಲಿ ಆದಂಥ ಬೋರ್ಗಳು ಹಾಕ್ಸಿದ್ದೀವಿ. ಅಂದರೆ ಒಟ್ಟಿನಲ್ಲಿ ಜನತೆ ಯಾವುದೇ ರೀತಿ ಕೊರತೆ ಇದ್ದಾಗ ಮಾಡ್ಕೊಡ್ತೇವೆ. ನೋಡ್ಕೊತಾ ಇದ್ದೀರಾ, ತುಂಬ ಒಳ್ಳೆ ಸರ್. ಸರ್, ಏನಂತಂದ್ರೆ ಈಗ ನಿಮಗೆ ಬಿಸ್ನೆಸ್ ಇದ್ದು ಇದಾಗಿ ರಾಜಕೀಯಕ್ಕೆ ಬರೋ ಉದ್ದೇಶ ಏನಿದೆ ಸರ್ ನಿಮಗೆ? ಅದರಿಂದ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜವರು ಕೂಡ ರಾಜಕೀಯದಲ್ಲಿದ್ದರು. ಅದೇ ರೀತಿಯಾಗಿ ನಮ್ಮ ತಂದೆಯವರು ಕೂಡ ರಾಜಕೀಯದಲ್ಲಿದ್ದಾರೆ. ಪ್ರೆಸೆಂಟ್ ಅವರು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾರೆ. ಅದೇ ರೀತಿಯಾಗಿ ನಮಗೂ ಆಸಕ್ತಿ, ಸಣ್ಣವರಿಂದ ಆಸಕ್ತಿ ಇತ್ತು ಜನ ಸೇವೆ ಮಾಡಬೇಕು, ಜನರಿಗೆ ಒಳ್ಳೇದು ಮಾಡಬೇಕು ಅಂತ ಹೇಳಿ ಇದೇ ರೀತಿಯಾಗಿ ನಾವು ರಾಜಕೀಯದಲ್ಲಿ ರಾಜಕೀಯ ಅಂದರೆ ಒಂದು ಜನರ ಸೇವೆ ಉದ್ದೇಶ ಇಟ್ಕೊಂಡು ನೀವು ರಾಜಕೀಯಕ್ಕೆ ಬಂದಿದ್ದೀರಾ ಸರ್. ಏನಂತಂದ್ರೆ ಈಗ ನಿಮ್ಮ ವಾರ್ಡಿನ ಸದಸ್ಯರಿದ್ದಾರೆ, ಇನ್ನೂ ಹಲವಾರು ಸದಸ್ಯರಿದ್ದಾರೆ, ಆ ಸದಸ್ಯರ ಜೊತೆ ನಿಮ್ಮ ಸಂಪರ್ಕ ಎಲ್ಲ ಹೇಗಿದೆ ಸರ್? ಚೆನ್ನಾಗಿದೆ. ನಾವೆಲ್ಲ ಒಂದು ಕುಟುಂಬ ಥರ ಇದ್ದೀವಿ. ಕುಟುಂಬ ಥರ ಇದ್ದೀರ? ಯಾವುದೇ ರೀತಿ ಪಕ್ಷ ಇಲ್ಲ, ಭೇದ ಭಾವ ಇಲ್ಲ. ಯಾವ ಪಕ್ಷದ ಭೇದ ಭಾವ ಇಲ್ಲದೆ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟಾಗಿ ಕೆಲಸ ಮಾಡ್ತಾ ಸರ್. ನಿಮಗೆ ರಾಜಕೀಯದಲ್ಲಿ ಗುರುಗಳು ಅಂತ ಯಾರಾದರೂ ಇದ್ದಾರೆ? ನಮ್ಮ ತಂದೆಯವರು. ನಿಮ್ಮ ತಂದೆಯವರು, ಅವ್ರ ಹೆಸರು ಹೇಳಿ? ಚಂದ್ರಶೇಖರ್ ಆಗ್ಬೋದು ಅಂತ ಹೇಳಿ. ಚಂದ್ರಶೇಖರ್ ಅವರು ನಿಮ್ಮ ಗುರುಗಳು ಇದ್ದಾರೆ? ನಮ್ಮ ಶಾಸಕ, ಮಾಜಿ ಶಾಸಕರು ರಾಜಕೀಯದಲ್ಲಿ ಮುನ್ನಡೆಯಕ್ಕೆ ಅವರೇ ಕಾರಣ. ಅದೇ ಸರ್, ನಿಮ್ಮ ಕುಟುಂಬದಲ್ಲಿ ರಾಜಕೀಯ ಅಂದರೆ ಹಿಂದಿನಿಂದ ಬಂದಂತ ಹಿಂದಿನಿಂದ ಬಂದ ಸರ್. ನಿಮಗೆ ರಾಜಕೀಯ ಅಂದರೆ ವೈಯಕ್ತಿಕವಾಗಿ ಏನು ಅನಿಸ್ತೀರ? ವೈಯಕ್ತಿಕವಾಗಿ ಈಗಿನ ಜನರೇಷನ್ದಲ್ಲಿ ರಾಜಕೀಯ ಅಂದರೆ ಎಲ್ಲರೂ ಅದು ಒಂದು ಬಿಸ್ನೆಸ್ ಅಂತ ಹೇಳ್ತಾ ಅದು ಬಿಸ್ನೆಸ್ ಅಲ್ಲ, ದಯವಿಟ್ಟು ಆ ಕಲ್ಪನೆ ಇಟ್ಕೋಬೇಡ ಅಂತ ಹೇಳಿ ನಾನು ಜನರಿಗೆ ಹೇಳ್ತೀನಿ. ಹೇಳ್ತೀರಾ? ನನ್ನ ಬಿಸ್ನೆಸ್ ಅಲ್ಲ, ಅದು ಒಂದು ಜನರ ಸೇವೆ. ಜನರ ಸೇವೆ ಅದು ಬಿಸ್ನೆಸ್ ಅಂತ ಹೇಳಿ ಅಲ್ಲ, ಜನರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಸರ್. ಸರ್, ಏನಂತಂದ್ರೆ ಈಗ ಜನತೆ ನಿಮ್ಮ ಹತ್ರಕ್ಕೆ ಕಷ್ಟ ಅಂತ ಬರ್ತಾರೆ ಸರ್, ಕಷ್ಟ ಅಂತ ಬಂದಾಗ ಅವ್ರಿಗೆ ಹೇಗೆ ಸಹಾಯ ಮಾಡ್ತೀರಾ ಸರ್? ನನ್ನ ಕೈಲಿ ಎಷ್ಟರ ಮಟ್ಟಿಗೆ ಸಹಾಯ ಮಾಡೋಕ್ಕಾಗುತ್ತೆ ಅಷ್ಟರ ಮಟ್ಟಿಗೆ ನಾನು ಸಹಾಯ ಮಾಡೇ ಕಳಿಸ್ತೀನಿ. ಅವರಿಗೆ ಮಾಡೇ ಕಳಿಸ್ತೀನಿ, ಹೊರತಾಗಿ ಸುಮ್ಮನೆ ಮಾಡ್ತೀನಿ ನೋಡೋಣ ಅಂತ ಹೇಳಿ ನಾನು ಎಂದು ಈಗ ಆಶ್ವಾಸನೆ ನಿಮ್ಮ ಕೈಲಿ ಆದರೆ ಮಾಡ್ತೀನಿ ಅಂತ ಹೇಳಿ ಮಾಡ್ಕೊಡ್ತೀರಾ. ತುಂಬ ಒಳ್ಳೆ ಸರ್. ನಿಮ್ಮ ವಾರ್ಡಿನ ಸದಸ್ಯರಿಗೆಲ್ಲ ಒಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಎಲ್ಲ ನಮ್ಮ ವಾರ್ಡಿನ ಸದಸ್ಯರಿಗೆ ಏನೇ ಸಮಸ್ಯೆಗಳು ಇದ್ದರೂ ದಯವಿಟ್ಟು ನನಗೆ ಬಂದು ಕೇಳಿ, ನಾನು ಮಾಡಿಕೊಡ್ತೀನಿ. ನೀವು ಅಲ್ಲೇ ಕುಂತ್ರೆ ನಮಗೆ ಗೊತ್ತಾಗಲ್ಲ ಸದಸ್ಯರು, ಏನೇ ಸಮಸ್ಯೆ ಇದ್ರೂ ನಮ್ಗೆ ಕೇಳಿದ್ರೆ ನಮಗೆ ಹಿಂಗೆ ಆಗ ಅಂತೇಳಿ ಗೊತ್ತಾದ್ರೆ ನಾವು ಅದು ಇಮಿಡಿಯೇಟ್ ಆಗಿ ಅದೊಂದು ನಿಮ್ಮದು ಏನು ಕೆಲಸ ಇದೆ ಅದು ಮಾಡಿಕೊಡ್ತೀನಿ ಅಂತ ಹೇಳಿ. ಓಕೆ ಸರ್. ಕೊನೆಯದಾಗ ಒಂದು ಪ್ರಶ್ನೆ ಏನಂದ್ರೆ, ಆಯ್ಕೆ ಮಾಡಿ ಕಳಿಸಿರೋದೇ ನಿಮ್ಮ ಸ್ಥಾನಕ್ಕೆ ಜನತೆಗಳು ಸರ್, ಆ ಜನತೆಗೆ ಧನ್ಯವಾದದ ರೀತಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಜನತೆ ಜನರು ಮತದಾರ ಹಾಕಿ ನನಗೆ ಗೆಲ್ಲಿಸ್ತಂದಿದ್ದಾರೆ, ಅವರಿಗೆ ಭಾಳ ಕೋಟಿ ಕೋಟಿ ನಂದು ನಮಸ್ಕಾರಗಳನ್ನು ಕೊಟ್ಟು ಅವ್ರದ್ದು ಏನೇ ಕೆಲಸ ಇದ್ದರೂ ಈಗಲ್ಲ ಮುಂದೆ ನಾನು ಇರಲಿ ಬಿಡಲಿ, ಅವ್ರ ಏನೇ ಸಮಸ್ಯೆಗಳನ್ನು ಇದ್ರೂ ನಾನು ಅವ್ರ ಮುಂದೆ ನಿಂತು ನಾನು ಅವ್ರ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡ್ತೀನಿ ಅಂತ ಹೇಳಿ ಪರಿಹಾರ ಮಾಡಿಕೊಡ್ತೀನಿ. ತುಂಬ ಒಳ್ಳೆ ಸರ್, ನಿಮ್ಮ ರಾಜಕೀಯ ಜೀವನ ಇನ್ನೂ ಯಶಸ್ಸಿ ಇರಲಿ ಅಂತೇಳಿ ಹಾರೈಸ್ತಾ ನಿಮ್ಮೊಂದಿಗೆ ಮಾತಾಡ್ತೀನಿ. ಧನ್ಯವಾದಗಳು.